वेलकम बैक टू माय चैनल फ्रेंड्स टाइम 12 गंटे आतु सो इवग नू मने केस मुगित भाड़ भाड़ केस माय गॉड नानाडक क्रीम हाकबिटे नोड़ी नोड़ हाकेन अंत सो इवत भाड़ भाड़ केस इवतु शुक्रवार ना सैटर्डे हर्षन बर्तडे सो हिंगी नान तोर्स लास्ट व्लॉगली क्लीनिंगेलता अंत सो क्लीनिंग मुगीत बट नान स्वल्प मैट्स वगेवु केव वगदे के इनू वगेवु हिंगी एला मैट्स वगेदीतिवत आम कारपेट मेन कारपेट वगेदीतिवत हाँ फुल दौडद्र दौडदी निम्सारी लॉग्न तोर्से नानू वाश्बारे कष्ट आगती अंतु सो फोल्ड तक भाई ईजी वगैक आगे वणाकली आमले क्यारी मोली डेली हसदू ते भाई ईजी आगत कारपेट तक दुड पजीति ननगू याकार तक आगेबिटी सो हांगी कारपेट वगेदीत भाई गलीज आगे लास्ट मम्मी बंदा वगद्द याकंद्रे अद्न ना यूज मिल हेटिटे बीन ब्याग बंदा डेली हाकतवल हसु अदू चली आम भाई गलीजा हिंगी अद्न वाश् मैट्स मत अद कारपेट मत चेतन केव बटी और डेली यूज इनमेल डेली ओकोत बंदे बट आफीस होगी हिंगी मत ना ऊरी हमद बेरे ऐति हिंगी होगदिड़न इवत मत ना ऐनू आगंग सो हांगी इवतेद बिड़ अंत बटेल वगद बंद कस हड़ो ने वसदीवत शुक्रवार आगे कस ने पूजे आगे सो हांगी कस हड़ो ने वसदूल मुगीत स्नान पूजे एलू आयु टिफन मम्मी शवे उपिटू बेगे याकंद्रे नान बटी हे भाई और बर्तने बैड टिफन अब नान बर्तने नाने बटे होगद बंदे अस्ट्रे टिफन रेडी शवे उपिटू टिफन तुम चेतन आफीस हादू टिफन तुम सो ना टिफन तीन निधान नान स्वल आक्चुअली आवे पूजे मे स्नान पूजे बट नन स्वल टेर्डदीत मन केसद मेल केस आगदवल स्वल्प अर्ध घंटे रेस्ट तक रेस्ट तक आमले नानु स्नानक नहींरिटू स्नानी पूजे मोदायतु मत हर्षू स्नानक नहींरिटे सो अगू स्नानी हेरे डेली नान स्नानी आदमे स्वल्प तोनिगू स्नानक बर नान स्वल अर्ध बकेट नहींर बु अद्रोल आट आड़कू स्वल्प टाइम कड़े आमेल फुल सुरको बर्तान सो इवेलस नाने सोप हि क्लीने तोद स्नानी बंदे सो इवीट आड़को कुतान अस्ट्रग नानू नु स्नान पूजे आयतु पूजे मागेति सो इव मध्यान ऊटक नोड़े फ्रेंड्स ऐनमुंत मम्मी सोप तक सोपिन पल मार टोमेटो सार पल अंदी सो ना बर्तडे आगेवत ऊरीबर बर्तार यार अती नाबर बर्तार इवतर बर्तार सो नावे ग्रांडे माता इन जास्ती कर्देनूल ऊरीबूत बर्तार नाबर बर्तार यार अग नोड़ता खंडित गोती सो हवत नानू ऊरी मम्मी ऐने तक बंद ननगेन तक बंद हर्षगेन तक बंदार अद्न आक्चुअली नानु भाई दिन आयत मम्मी ऊरी बंद तोर्स बट नान हो ओडाड़ो शापिंग अदू भाड़ी मत मनी क्लीनिंगू इोद्रा नन निम्बे तोर्सक आगे फ्रेंड्स हाँ नानू बर्तडे हर्षन बर्तडे वन गौन कूड़ा तकनी अदू कूड़ा निम्बा इवती वीडियो शेर मातनी फ्रेंड्स सो वीडियोन स्किप नोड़ता सो हाँ यार नं चलन नोड़ी इली तनक यार नं चलन सब्सक्राइब मे नोड़ी नं चलन सब्सक्राइब मी नन के सपोर्ट मी फ्रेंड्स सो इव अशन इनू मुगद नान हर वर्गो स्नान मुगंग सो बेग बेग रेडिया नानून कर्क बर्तनी हर्षु आयती स्नान आती साक बारप आयता अंद्रे इन ऐति अंत ना कर्क बरवर्गू बरल और नीर बिट्टु
सो फ्रेंड्स इवगा मम्मी सारीगिट्टिद्रु बेळे सारु टोमेटो सारु माडबेकु अन्कोंडि बट टोमेटो सारु माडलिल्ल बेळे सारीगिट्टार ಮತ್ತೆ ನಾನು ಇವಾಗ ರೈಸ್ ಗೆ ಇಡಕತೀನಿ ಸೊ ಫ್ರೆಂಡ್ಸ್ ಇವಾಗ ಅಡಿಗೆ ಎಲ್ಲ ಆಗೈತಿ ಹರ್ಷು ದಾಳಿಂಬೆ ಹಣ್ಣು ಬೇಕು ಅಂತ ಹಿಂಗಾಗಿ ಬಿಚ್ಚಿ ಕೊಟ್ಟಿದ್ದೆ ಅದನ್ನ ಅವರ ಅಮ್ಮ ತಿನ್ಸು ಅಂತ ಹೇಳಿ ಕೂತ್ಕೊಂಡಾನ ಸೊ ಇವಾಗ ಅನ್ನ ಸಾಂಬಾರ್ ಎಲ್ಲ ಮಾಡೇವಿ ಅವರ ಅಮ್ಮ ಈಗ ಅವನ ಹಣ್ಣು ತಿನ್ಸಾಕತ್ತಾರ ಒಂದೊಂದು ಸಾರಿ ಅವನ ತಿಂತಾನ ಒಂದೊಂದು ಸಾರಿ ನಮಗೆ ತಿನ್ಸು ಅಂತ ಹೇಳ್ತಾನ ಅವನ ಮೂಡ್ ಹೆಂಗೆ ಬರ್ತೈತೆ ಹಂಗೆ ಊಟ ಮಾತ್ರ ನಾವು ಮಾಡಿಸ್ಬೇಕು ಬಟ್ ಹಣ್ಣು ಅದೆಲ್ಲ ಒಂದೊಂದು ಸಾರಿ ಅವನ ತಿಂತಾನ ಒಂದೊಂದು ಸಾರಿ ತಿನ್ಸು ಅಂತಾನ ಹಾಯ್ ಫ್ರೆಂಡ್ಸ್ ಸೊ ಇವಾಗ ಊಟ ಎಲ್ಲ ಮುಗಿತು ಹರ್ಷಂದು ಊಟ ಮುಗಿತು ಹರ್ಷ ಊಟ ಮಾಡಿಸಿ ನಾನು ಮಮ್ಮಿ ಊಟ ಮಾಡಿ ಸೊ ಹರ್ಷ ಮತ್ತೆ ಮಮ್ಮಿ ಮಕ್ಕೊಂಡಾರ ಆಕ್ಚುಲಿ ನಾನು ಮಲ್ಕೋಬೇಕಿತ್ತು ಬಹಳ ಅಂದ್ರೆ ಬಹಳ ಟೈರ್ಡ್ ಆಗಿತ್ತು ಯಾಕಂದ್ರೆ ಹೇಳಿದ್ನಲ್ಲ ಬೆಳಗ್ಗೆ ನನಗೆ ಬಟ್ಟಿ ಬಹಳ ಇದ್ದು ಚೇತನ್ ಅವ್ರ ಬಟ್ಟಿ ಮತ್ತೆ ಮ್ಯಾಟ್ಸ್ ಕಾರ್ಪೆಟ್ ಎಲ್ಲಾನು ಮಾಡಿ ಮತ್ತೆ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಮಾಡೋದ್ರಾಗ ಟೈರ್ಡ್ ಆಗಿಬಿಟ್ಟೈತಿ ಮತ್ತೆ ಇದು ಬರಿ ಒಂದು ದಿನದಷ್ಟಲ್ಲ ಇವತ್ತು ಒಂದು ದಿನದ್ದು ಎರಡು ಮೂರು ದಿನ ಆತು ನಿಮಗೆ ಗೊತ್ತೈತಿ ಸೋ ನಾನು ಕ್ಲೀನಿಂಗ್ ಅದು ಇದು ಮಾಡ್ತಾ ಇದ್ದೀನಿ ಮತ್ತೆ ಹೊರಗಡೆ ಹೋಗಿ ಬರೋದು ಇದೆಲ್ಲ ಸ್ವಲ್ಪ ಟೈರ್ಡ್ ಆಗಿಬಿಟ್ಟೈತಿ ಸ್ವಲ್ಪ ರೆಸ್ಟ್ ಬೇಕು ಹಾಗಾಗಿ ಮಲ್ಕೋಬೇಕು ಅಂದ್ಕೊಂಡೆ ಸ್ವಲ್ಪ ವಿಡಿಯೋ ಮಾಡೋದಿತ್ತು ಹೀಗಾಗಿ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ಏನು ಅಂದರೆ ಫ್ರೆಂಡ್ಸ್ ನೋಡಿರಿ ಈಗ ನಾನು ಫ್ರೆಶ್ ಅಪ್ ಆಗಿ ಬಂದೀನಿ ಯಾಕಂದರೆ ನಾನು ಇವಾಗ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಣ ಅಂತದೀನಿ ಹೀಗಿದ್ರು ನಾಳೆ ಹರ್ಷನ್ ಬರ್ಡೇ ಅಲ್ವಾ ಸೊ ಹಾಗಾಗಿ ಯಾರೂ ಕರೀತಿಲ್ಲ ಗ್ರ್ಯಾಂಡೇ ಇಲ್ಲ ಅಂದರು ಯಾಕೆ ಅಂತಂದರೆ ಸ್ಕಿನ್ ಯಾವಾಗಿದ್ರೂ ಮಾಡ್ಕೊಳ್ಳೇಬೇಕು ಬಟ್ ಇಂಥ ಏನಾದರೂ ಫಂಕ್ಷನ್ ಸಣ್ಣ ಪುಟ್ಟ ಫಂಕ್ಷನ್ ಬಂದರೆ ಏನಾದರೂ ಮನೇಲಿ ಇದ್ದಾಗೆ ನಾವು ಮಾಡ್ಕೋಬೇಕು ಅನಿಸ್ತಾ ಇರುತ್ತೆ ಉಳಿದ ಟೈಮ್ ಹೆಂಗೆ ಆಗ್ತೈತಿ ಅಂದರೆ ನಾವು ಕೆಲಸದಲ್ಲೇ ಟೈಮ್ ಹೋಗಿಬಿಡ್ತೈತಿ ಅಷ್ಟು ನೋಡ್ಕೊಳೋದು ಅವನ್ನ ಅವನಿಗೆ ಊಟ ತಿಂಡಿ ಮತ್ತು ಮನೆ ಕೆಲಸ ಇದರಲ್ಲಿ ಏನಾಗ್ತೈತಿ ಅಂದರೆ ಎಲ್ಲ ಕೆಲಸ ಅದೆಲ್ಲ ಮುಗಿಸ್ಕೊಂಡು ಫೇಸ್ ಪ್ಯಾಕ್ ಅದೆಲ್ಲ ಹಾಕೊಂಡು ಸ್ವಲ್ಪ ಬೇಜಾರಾಗ್ತಾ ಇರ್ತೈತಿ ಬಟ್ ಈ ಥರ ಏನಾದರೂ ಸಣ್ಣ ಪುಟ್ಟ ಮನೆ ಫಂಕ್ಷನ್ ಬಂದಾಗ ಅದು ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ದಂಗು ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿವತ್ತು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಕತ್ತೇನೆ ಫ್ರೆಂಡ್ಸ್ ಸೊ ಇದು ಭಾಳ ಈಸಿ ಅಂದರೆ ಈಸಿ ಅಂತಲೇ ಹೇಳ್ಬೋದು ಸ್ಕಿನ್ನು ಇದರಿಂದ ಸ್ಕಿನ್ ಗ್ಲೋ ಆಗ್ತೈತಿ ಮತ್ತು ಸ್ಕಿನ್ನು ನೈಸ್ ಆಗ್ತೈತಿ ಫುಲ್ ಸಾಫ್ಟ್ ಆಗ್ತೈತಿ ಮತ್ತು ಸ್ಕಿನ್ ವೈಟ್ ಆಗ್ತೈತಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಮತ್ತು ಇದು ಫೇಸ್ ಪ್ಯಾಕ್ ರೆಡಿ ಮಾಡೋದು ಕೂಡ ತುಂಬಾ ಈಸಿ ಫ್ರೆಂಡ್ಸ್ ಬರೀ ಮೂರೇ ಮೂರೇ ಇಂಟಿಗ್ರೆಂಟ್ಸಿಂದ ಭಾಳ ಈಸಿಯಾಗಿ ನಾವು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು ಸೊ ಹಂಗಿದ್ರೆ ಬನ್ನಿ ಯಾವ ಥರ ಫೇಸ್ ಪ್ಯಾಕ್ನ ರೆಡಿ ಮಾಡೋದು ಅಪ್ಲೈ ಮಾಡೋದು ಅನ್ನೋದನ್ನ ನೋಡೋಣ ಸೊ ಅದಕ್ಕೆ ಏನು ಬೇಕು ಅಂತಲೂ ಕೂಡ ಹೇಳ್ತೀನಿ ನಾನು ಸೊ ನೋಡಿರಿ ಒಂದು ಬೌಲ್ ತೊಗೊಂಡಿದ್ದೀನಿ ಸೊ ಇವಾಗ ಈ ಬೌಲ್ಗೆ ನಾನು ಮೊಸರನ್ನ ಹಾಕ್ಕೋತೀನಿ ಫಸ್ಟು ಸೊ ನಮ್ಮ ಫೇಸಿಗೆ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ನೋಡಿಕೊಂಡು ಫೇಸು ಬರೀ ಫೇಸಿಗೆ ಅಷ್ಟೇ ಅಲ್ಲ ನೆಕ್ಕಿಗೂ ಅಪ್ಲೈ ಮಾಡಬೇಕಾಗ್ತೈತಿ ಸೋಪು ಅಷ್ಟೇ ಫೇಸ್ ಪ್ಯಾಕು ಅಷ್ಟೇ ಸ್ಕ್ರಬ್ ಆಗಿರ್ಬೋದು ಇದೆಲ್ಲನೂ ನಾವು ಫೇಸಿಗೆ ಅಷ್ಟೇ ಅಲ್ಲ ನೆಕ್ಕಿಗೂ ಕೂಡ ನಾವು ಮಾಡ್ಕೋಬೇಕಾಗ್ತೈತಿ ಇಲ್ಲ ಅಂದರೆ ಡಿಫ್ರೆನ್ಸ್ ಕಾಣ್ತಾ ಇರುತ್ತೆ ಸೊ ನಾನು ನಿಮಗೆ ಹೇಳಿರ್ತೀನಿ ಸೊ ಹಾಗಾಗಿ ನಾನು ನೆಕ್ಕಿಗೆ ಮತ್ತು ಫೇಸಿಗೆ ಎಷ್ಟು ಬೇಕು ಅಷ್ಟನ್ನು ಹಾಕೋತಾ ಇದ್ದೀನಿ ಫಸ್ಟು ನಾನು ಮೊಸರನ್ನ ಹಾಕೋತೀನಿ ಸೊ ನೀವು ಅದೇ ಹೇಳಿದ್ದೆಲ್ಲ ಫೇಸಿಗೆ ನೆಕ್ಕಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಹಾಕ್ಕೊಳ್ಳಿ ಸೊ ನಾನು ಇವಾಗ ನೋಡಿ ಇಷ್ಟು ಮೊಸರು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ ನೆಕ್ಸ್ಟು ನಾನು ಇದಕ್ಕೆ ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಪತಂಜಲಿ ಅಲೋವೆರಾ ಜೆಲ್ ಫ್ರೆಂಡ್ಸ್ ನಾನು ಹೇಳೋದೇನು ಅಂದರೆ ಆದಷ್ಟು ಅಲೋವೆರಾ ಜೆಲ್ನ ನ್ಯಾಚುರಲ್ಲಾಗಿರೋದನ್ನ ಯೂಸ್ ಮಾಡಿ ನೀವೇನಾದರೂ ಮನೇಲಿ ಅಲೋವೆರಾನ ಬೆಳ್ತಾ ಇದ್ದರೆ ತುಂಬಾ ಒಳ್ಳೆಯದಾದಂತರೂ ನ್ಯಾಚುರಲ್ಲಾಗಿ ಇರುತ್ತೆ ಅದು ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಸ್ಕಿನ್ನಿಗೆ ಹಾಗಾಗಿ ಆದಷ್ಟು ನ್ಯಾಚುರಲ್ಲಾಗಿರೋಂತಹ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡಿ ಫ್ರೆಂಡ್ಸ್ ಸೊ ಇವಾಗ ನೋಡಿ ನಾನು ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ ಸೊ ಇವಾಗ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ
टर्मरिक हाकोता अरे अरशिन पुडी हाकोता सो इष्टे इदे मूर इंग्रीडियंट्स मोसरु अलोवेरा जेल मत्ते अरशिन सो ई मूरन्नु चेन्नागि मिक्स माड्कोबेकु ಇದಕ್ಕೆ ಬೇಕು ಅಂದ್ರೆ ನೀವು ಹಸಿ ಕಡ್ಲಿ ಹಿಟ್ಟನ್ನ ಕೂಡ ಮಿಕ್ಸ್ ಮಾಡ್ಕೊಬಹುದು ಫ್ರೆಂಡ್ಸ್ ಸೋ ಅದು ಆಪ್ಷನಲ್ ಹಸಿ ಕಡ್ಲಿ ಹಿಟ್ಟು ಅಷ್ಟೇ ನಮ್ಮ ಸ್ಕಿನ್ ಗೆ ಬಹಳ ಅಂದ್ರೆ ಬಹಳ ಒಳ್ಳೆಯದು ನಮ್ಮ ಸ್ಕಿನ್ ವೈಟ್ ಆಗಕ್ಕೆ ಹಸಿ ಕಡ್ಲಿ ಹಿಟ್ಟು ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ ಮತ್ತೆ ಗ್ಲೋಯಿಂಗ್ ಸ್ಕಿನ್ ಗೆ ಕೂಡ ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು ಈ ಕರ್ಡು ಅಷ್ಟೇ ಫ್ರೆಂಡ್ಸ್ ನಮ್ಮ ಸ್ಕಿನ್ ನ ನೈಸ್ ಮಾಡುತ್ತೆ ಅಂದ್ರೆ ಫುಲ್ ಸಾಫ್ಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತೆ ಸ್ಕಿನ್ ವೈಟ್ ಆಗಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಮತ್ತೆ ಟರ್ಮರಿಕ್ ನಾನು ಹೇಳಿದಿನಿ ನಿಮಗೆ ಟರ್ಮರಿಕ್ ಒಂದು ಆಂಟಿ ಬ್ಯಾಕ್ಟೀರಿಯಲ್ ಅಂತಾನೆ ಹೇಳಬಹುದು ಸೋ ಇದು ಅಷ್ಟೇ ನಮ್ಮ ಸ್ಕಿನ್ ಮೇಲ್ಗಡೆ ಇರುವಂತ ಡಸ್ಟ್ ಪಾರ್ಟಿಕಲ್ ನ ರಿಮೂವ್ ಮಾಡಿ ನಮ್ಮ ಸ್ಕಿನ್ ಗ್ಲೋ ಆಗಕ್ಕೆ ವೈಟ್ ಆಗಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತೆ ಅಲಿವೆರಾ ಜೆಲ್ ಅಷ್ಟೇ ಫ್ರೆಂಡ್ಸ್ ನಮ್ಮ ಸ್ಕಿನ್ ಮೇಲಿರುವಂತ ಡಾರ್ಕ್ ಸ್ಪಾಟ್ಸ್ ನ ರಿಮೂವ್ ಮಾಡುತ್ತೆ ಮತ್ತೆ ನಮ್ಮ ಸ್ಕಿನ್ ಗ್ಲೋ ಆಗೋಕ್ಕೆ ಮತ್ತೆ ಶೈನ್ ಆಗೋಕ್ಕೆ ಮತ್ತೆ ವೈಟ್ ಆಗೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳಬಹುದು ಫ್ರೆಂಡ್ಸ್ ಸೋ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ತರ ಸೋ ನಾನು ಇವಾಗ ಅಪ್ಲೈ ಮಾಡ್ತೀನಿ ನೋಡಿ ಈ ತರ ಅಪ್ಲೈ ಮಾಡಿ ನಿಮ್ಮತ್ರ ಬ್ರಷ್ ಇದ್ರೆ ಬ್ರಷ್ ಯೂಸ್ ಮಾಡಿ ಬ್ರಷ್ ಇಲ್ಲ ಅಂದ್ರೆ ಪರವಾಗಿಲ್ಲ ಈ ತರ ಕೈಗೆ ಕೈಯಿಂದನೇ ಹಚ್ಚಿಕೊಳ್ಳಿ सो फ्रेंड्स इवग नो फुल फेस मत नेला अल्लाई सो इत 15 मिनिट्स बिड़ती नानु फुल ड्रई आगोवर्गू बिटु आमेले नार्मल वाटरली फेस वाश् मार्तीनी सो इत फेस पैक अप्लाई माडिर आगिरबहुदु अथवा स्क्रब माडी फेस पैक अप्लाई माडबहुदु फेशियल माडिरबहुदु यावदे आदरू कूड नावु फेस वाश् माडुवाग यावदे रीति फेस वाश् गळन्नागलि अथवा सोप् गळन्नागलि यूस् माडबारदु फ्रेंड्स ಬರಿ ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ನ ಮಾಡಬೇಕಾಗ್ತದೆ ಸೋ ಇದನ್ನ ಪದೇ ಪದೇ ಹೇಳ್ತೀನಿ ಅಂತ ಯಾರು ಬೇಜಾರಾಗಬೇಡಿ ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಅಂದ್ರೆ ನನ್ನ ಚಾನೆಲ್ ಗೆ ಹೊಸದಾಗಿ ಪ್ರತಿದಿನ ಒಬ್ಬೊಬ್ಬರು ಹೊಸದಾಗಿ ಬರ್ತಾ ಇರ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂತಾ ಇರ್ತಾರೆ ನನ್ನ ಚಾನೆಲ್ನ ಸೋ ಕೂಡ ಮಾಹಿತಿ ಗೊತ್ತಿರಬೇಕಲ್ವಾ ಸೋ ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಸೋ ಹಾಗಾಗಿ ಯಾರು ಬೇಜಾರ್ ಮಾಡ್ಕೋಬೇಡಿ ಫ್ರೆಂಡ್ಸ್ ಸೋ ಇವಾಗ ನಾನು ಫುಲ್ ಇದು ಡ್ರೈ ಆಗೋವರೆಗೂ ವೇಟ್ ಮಾಡಿ ಸೋ ಫುಲ್ ಡ್ರೈ ಆದಮೇಲೆ ನಾರ್ಮಲ್ ವಾಟರ್ ಅಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್ ಸೋ ಫ್ರೆಂಡ್ಸ್ ನೋಡಿ ಫೇಸ್ ವಾಶ್ ಮಾಡ್ಕೊಂಡು ಬಂದೆ ಸೋ ಇದು ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿದೆ ಸ್ಕಿನ್ ನೋಡಬಹುದು ಮತ್ತೆ ಗ್ಲೋ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ನೋಡಬಹುದು ನೀವು ಸ್ಕಿನ್ ಯಾವ ತರ ಗ್ಲೋ ಬಂದಿದೆ ಅಂತ ಹೇಳ್ಬಿಟ್ಟು ಬಹಳ ಅಂದ್ರೆ ಬಹಳ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ತತಿ ಈ ಫೇಸ್ ಪ್ಯಾಕ್ ಇಂದ ನಮ್ಮ ಸ್ಕಿನ್ ಮತ್ತೆ ಗ್ಲೋ ಆಗ್ತತಿ ಅಂತಾನೇ ಹೇಳಬಹುದು ಮತ್ತೆ ನಮ್ಮ ಸ್ಕಿನ್ ವೈಟ್ ಆಗಕ್ಕೂ ಕೂಡ ಈ ಫೇಸ್ ಪ್ಯಾಕ್ ಬಹಳನ ಹೆಲ್ಪ್ ಮಾಡ್ತತಿ ಫ್ರೆಂಡ್ಸ್ ಸೋ ಇದನ್ನ ನೀವು ವಾರದಲ್ಲಿ ಒಂದ ಎರಡು ಸಾರಿ ಮಾಡ್ತಾ ಬನ್ನಿ ನಿಮ್ಮ ಸ್ಕಿನ್ ಗ್ಲೋ ಆಗ್ತತಿ ಮತ್ತೆ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ತತಿ ಮತ್ತೆ ಸ್ಕಿನ್ ವೈಟ್ ಆಗಕ್ಕೂ ಕೂಡ ಬಹಳನ ಹೆಲ್ಪ್ ಮಾಡ್ತತಿ ಅಂತಾನೇ ಹೇಳಬಹುದು ಫ್ರೆಂಡ್ಸ್ ಸೋ ಇವಾಗ ನಾನು ಹೇಳಿದನಲ್ಲ ಬೆಳಗ್ಗೆ ಮಮ್ಮಿ ಊರಿಂದ ಏನೇನು ತಗೊಂಡಿದ್ದಾರೆ ಹರ್ಷುಗ ನನಗೆ ಅಂತ ಹೇಳಿಬಿಟ್ಟು ಅದನ್ನ ತೋರಿಸ್ತೀನಿ ಮತ್ತೆ ನಾನು ಹರ್ಷುನ್ ಬರ್ತಡೇಕ ಅಂತ ಹೇಳಿಬಿಟ್ಟು ಗೌನ್ ನ ತಗೊಂಡಿದ್ದೀನಿ ಅದನ್ನ ಕೂಡ ತೋರಿಸ್ತೀನಿ ಆಕ್ಚುಲಿ ಎರಡು ಗೌನ್ ಗಳನ್ನು ತಗೊಂಡಿದ್ದೀನಿ ಸೋ ಯಾವುದು ಹಾಕೋತೀನಿ ಬರ್ತಡೇಕ ಇನ್ನು ನನಗೆ ಗೊತ್ತಿಲ್ಲ ಕನ್ಫ್ಯೂಸ್ ಒಳಗೆ ಅದನಿ ಸೋ ಯಾವುದು ಹಾಕೋಬೇಕು ಯಾವುದು ಹಾಕೋಬೇಕು ಅಂತ ಹೇಳಿಬಿಟ್ಟು ಸೋ ಆ ಗೌನ್ ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್ ಏನೇನು ತಂದಿದ್ದಾರೆ ಮಮ್ಮಿ ಅನ್ನೋದನ್ನ ತೋರಿಸ್ತೀನಿ ಆಕ್ಚುಲಿ ಅವರು ಸೊ ಆಕ್ಚುಲಿ ಅವರಿಗೆ ನಾನೇ ಹೇಳಿದ್ದು ಲೆಗಿನ್ಸ್ ತರಕ್ಕೆ ಆಂಕಲ್ ಲೆಂತ್ ಅವರು ಹೋಲ್ಸೇಲ್ ಅಂಗಡಿಗಳಿಗೆ ಹೋಗಿದ್ರು ಸೋ ಹಾಗಾಗಿ ಹೋಲ್ಸೇಲ್ ಶಾಪ್ ಅಲ್ಲಿ ಕಡಿಮೆ ಸಿಗುತ್ತಲ್ಲ ಆಂಕಲ್ ಲೆಂತ್ ಅಂದ್ರೆ ನಿಮಗೆ ಗೊತ್ತಿದೆ ಈಗ ಹೊರಗಡೆ ಶಾಪ್ ಅಲ್ಲಿ ಏನಿಲ್ಲಂದ್ರು 280 290 ರೂಪೀಸ್ ಹೀಗೆ ಕೊಟ್ಟು ತಗೋಬೇಕಾಗ್ತತಿ ನಾನು ಇಲ್ಲಿ ಆಕ್ಚುಲಿ ಮೈಸೂರ ನಾನು 290 280 ರೂಪೀಸ್ ಕೊಟ್ಟು ಆಂಕಲ್ ಲೆಂತ್ ಪ್ಯಾಂಟ್ ನ ತಗೊಂಡಿದ್ದೆ ಹಾಗಾಗಿ ಮಮ್ಮಿಗೆ ನಾನು ಒಂದು 4-5 ಪ್ಯಾಂಟ್ ಗಳು ಬೇಕಿತ್ತು ಆಂಕಲ್ ಲೆಂತ್ ಲೆಗಿನ್ಸ್ ಗಳು ಹಾಗಾಗಿ ಹೇಳಿದ್ದೆ ಸೋ ನಾನು ಯಾವುದು ಕಲರ್ ಬೇಕು ಅಂತ ಹೇಳಿದ್ದೆ ಆ ಕಲರ್ ಗಳನ್ನು ತಂದಿದ್ದಾರೆ ಸೋ ಇದು ನೋಡಿ ಪಿಂಕ್ ಬಹಳ ಚಲೋ ಐತಿ ನೋಡಬಹುದು ಇಲ್ಲಿ ಯಾವ ತರ ಬಂದಿದೆ ಅಂತ ಹೇಳಿಬಿಟ್ಟು ಸ್ಟ್ರೆಚೇಬಲ್ ಇದು ಸೋ ಬಹಳ ಚಂದ ಐತಿ
सो नोड़ी स्ट्रेचेबल क्वालिटी अंतू भाला मस्त सो नोड़ी एंकल स्मूथ अंदर स्मूथ मत क्वालिटी मस्त अंत हेलबू फ्रेंड्स सो नानु नाकु कलर है नाकु कलर तक आक्चुअली इले मात्र तरक मैसूर के याकंद्रे नानु ऊरी होगदी मतवर इली तक बंद नान ऊरी होंगे अली नानु इतक हमो लगेज हांगी एर याद बे ननी अद्मा तर्सिदे पिंक मत तोर्तनी वैट कलर वो बे तर्स इन एर कलर गोल कलर वो मत इन येलो कलर येलो अरे फुल डार्क सो अरशिण कलर बरतल सो येलो कलर बे नन अद्दे सो अदरल इटार वैट मत पिंक मात्र तक इू अस्ट सेम स्ट्रेचेबल इत वैट कलर क्वालिटी अंतर मस्त भाव स्मूत आक्चुअली नान यंकल बंदा अब तक हाकंड फुल अद कंफर्टेबल नन रिंकल रिंकल बीड़ावल आर लेंगिंग्स इष्ट आगंग यंकल भाई इष्ट आती फिटिंग गिटिंग मस्त कुंदिर्तव सो हिंगी नानूल टॉप्सिगू यंकल यूज अदिंग्स तक बंदर मत सिंपल सण पुट एलोरगे हमारे अथवा नम मनल हाकोणी एर कुर्ती तक बंदार तोर्तनी सो एर कलर अस्ट भाई चंदव सो नोड़ी इूर वर्क बरतती एम्ब्रॉयडरी वर्क बरतती मत सण सण टिकली सो अदू सो इला सो इेलगढ़ मात्र सो इ मेलगडे मात्र वर्क बरतती सो राउंड नेक स्लीव्स थ्री फोर स्लीव्स अदावु सो यावदे रीति वर्क अदेनु इल्ल सिंपल आगैति केळगडेनु अष्ट फुल सिंपल इरोदु मत्ते बैक साइड नोड्री बैक साइड अष्ट सिंपल ऐति आक्चुअली इदेनु अंद्रे आल्ट्रेशन माडक कोट्टिद्दे नानु स्वल्प इदु साइज आक्चुअली एक्सेल ननगे बेकागिरोदु एस एम एम एस तगोंड्रे करेक्ट आगुत्ते एम तगोंड्रे स्वल्प अल्ट्रेशन माडबेकु एक्सेल अंद्रे इन्नु जास्ति अल्ट्रेशन माड्सबेकागुत्ते सो अल्लि बेरे एम साइज इरलिल्ल अंत हिंगागि सो अल्ट्रेशन कोट्टागि एनागैति फुल अद मुद्दि मुद्दि माडि इट्बिट्टार अवरु फुल एल्ल ड्रेस एल्ल मुद्दि आगिबिट्टावु ऐरन इल्ल अंद्रे हाकोणक बरंगिल्ल सो इदु नेक्स्ट नोड्रि इदंतु कलर भाळ अंद्रे भाळ इष्ट आगैते ननगे एनु वैन कलर इली अस्ट राउंड नेक सो इत स्वल्प चेंज एरकू डिसन अंतबू अदर टाइप बरतती सो नोड़ी सो इत अस्ट बल्ली डिसन बंद एम्ब्रॉयडरी वर्क मत इगे टिकली भाई एद कव अदर का स्वल्प लाइट कानस्तव सो इोड़ भाई एद कव नोड़बू नहीं टिकली सो इत अस्ट मेलगढ़ मात्र वर्क बंद कड़गड़े प्लेन ऐति स्लीवसु अस्ट थ्री फोर स्लीवसु प्लेन ऐति एर वंद कलर मात्र चेंजु मत डिसन स्वल्प चेंज अदस्ट सो इधर मत हशूग बर्तडे ड्रेस तक बंदार तोर्तनी ये तर अंत सो नन कलर भाई इष्ट आते सो ना प्यांट बर्तति इू अस्ट एलास्टिक सो स्ट्रेचेबल इली ब्लैक कलर बटन को सो इत अस्ट कलर भाई इष्ट आती मत क्वालिटी भाई मस्त सो ईर बरतती प्यांट सो इत प्यांट नेक्स्ट इन शर्ट वे शर्ट नोड़ी इदंत फुल नईस भाई मस्त कलर अस्ट नोड़बे चेनाइति अंत सो ईर बरतती नोड़बूद नहीं शईन चेना का क्वालिटी अस्ट चेनाइति अंतबू फ्रेंड्स सो ईर बरतती शईनी शैली ऐति शर्ट भाई चंद इक्चुअली वा हाँ सो अदर मेलगढ़ हाफ ब्लेजर बरतती सो ईर सो ईर ब्लेजर बरतती सो इली नाकु बटन को सो ईर चिख पॉकेट्स सो ईर बरतती इू अस्ट ब्लेजरदू भाला स्मूत स्मूत क्वालिटी ऐतिप भाला हूँ इरीटेशन आती मत हार्ड ऐति अमूत स्मूत सो बैक साइड टाइप प्लेन बरतती सो
ಸೊ ಇದು ಅಷ್ಟ ಭಾಳ ಇಷ್ಟ ಆಯಿತು ನನಗೆ. ಮತ್ತು ಇದ್ರ ಜೊತೆ ನೋಡಿರಿ ಟೈ ಕೊಟ್ಟಾರ. ಸೊ ಇದು ಅಷ್ಟ ಕೈ ಫುಲ್ ಶೈನಿ ಐತಿ, ಸ್ಮೂತ್ ಐತಿ. ಸೊ ಫ್ರೆಂಡ್ಸ್, ನೆಕ್ಸ್ಟು ನಾನು ತೊಗೊಂಡಿರೋಂಥ ಗೌನು ಅದೆಲ್ಲ ಮಮ್ಮಿ ತೊಗೊಂಬಂದಿರೋದು ಊರಿಂದ. ಸೊ ಇದು ಗೌನ್ಗಳನ್ನ ತೊಗೊಂಡೇನೆ ಅಂತ ಹೇಳಿದ್ನಲ್ಲ ನಾನು ಬರ್ತಡೇಕ. ಸೊ ಅದು ಗೌನ್ ನೋಡಿರಿ. ಮತ್ತು ಇನ್ನೊಂದು ಮರ್ತುಬಿಟ್ಟೆ, ಅಷ್ಟೊಂದು ಶರ್ಟು. ಸೊ ಇದು ಹೊಸ ಕಲರು, ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಬಟನ್ಸ್ ಬರ್ತವೆ ಇಲ್ಲಿ. ಮತ್ತು ಇದು ಅಷ್ಟು ಬಟ್ಟೆ ಭಾಳ ಮಸ್ತ್ ಐತಿ. ಆಮೇಲೆ ಡಿಸೈನು ಅಷ್ಟು, ಇದೆಲ್ಲ ವೇಲ್ವೆಟ್ಟು. ಸೊ ವೇಲ್ವೆಟ್ ಬಂದೈತಿ, ಭಾಳ ಸ್ಮೂತ್ ಐತಿ, ಈ ಥರ ಐತಿ ನೋಡ್ರಿ. ಸೊ ಬ್ಯಾಕ್ ಸೈಡು ಸೇಮ್ ಬರ್ತೈತಿ. ನನಗೆ ಇದಂತೂ ಡಿಸೈನ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಕ್ವಾಲಿಟಿ ಪ್ರತಿಯೊಂದು ಇಷ್ಟ ಆಯಿತು. ಸೊ ಇದು ಹರ್ಷುಗ ಹೊಸ ಕಲರು. ಸೊ ನನಗೆ ಹಾಕಿ ನೋಡಿದೆ, ಭಾಳ ಅಂದ್ರೆ ಭಾಳ ಚೆಂದ ಕಾಣಾಗತ್ತೈತಿ ಹರ್ಷುಗ. ಸೊ ಇದು ಅಷ್ಟೇ ಭಾಳ ಇಷ್ಟ ಆಯ್ತು ನನಗೆ. ಸೊ ನೆಕ್ಸ್ಟು ಗೌನು, ಇದು ನೋಡಿರಿ ನಾನು ತೊಗೊಂಡಿರೋಂಥ ಗೌನು. ಇದು ಯಾವುದೋ ಒಂದು ಕನಕಾಂಬ್ರ ಕಲರ್ ಐತಿ. ಸೊ ಕಾಲರ್ ಈ ಥರ ಬರ್ತೈತಿ, ಮತ್ತು ಇಲ್ಲಿ ಈ ಥರ ಬಟನ್ ಹಾಕೊಳೋದು. ಸೊ ಇಲ್ಲಿ ಇಲ್ಲಿ ಬಟನ್ಸ್ ಅದಾವು. ಸೊ ಇಲ್ಲಿ ನೋಡ್ಬೋದು ವರ್ಕು, ಭಾಳ ಸಣ್ಣಕ ಡಿಸೈನ್ ಐತಿ, ಮತ್ತು ಅಲ್ಲಲ್ಲೇ ಚಿಕ್ಕ ಚಿಕ್ಕ ಸ್ಟೋನ್ಸ್ ಅದಾವು. ಸೊ ವರ್ಕು ಭಾಳ ಚೆಂದ ಐತಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಈ ಥರ ಡಿಸೈನ್ ಐತಿ, ಭಾಳ ಅಂದ್ರೆ ಭಾಳ ಚೆಂದ ಐತಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಫುಲ್ ಈ ಟೈಪ್ ಬರ್ತೈತಿ ಗೌನು. ಸೊ ಮತ್ತು ಈ ಕಡೆ ಹಿಂಗೆ ಕಸಿ ಕೊಟ್ಟಾರ. ಸೊ ಇದು ಆ್ಯಕ್ಚುಲಿ ಎಕ್ಸೆಲ್ ಸೈಜ್ ಐತಿ, ನನಗೆ ದೊಡ್ಡದಾಗ್ತೈತಿ. ಬಟ್ ಅಲ್ಟ್ರೇಷನ್ ಮಾಡಿಸಿಲ್ಲ ನಾನು, ಸ್ಲೀವ್ಸ್ ಮಾತ್ರ ಅಲ್ಟ್ರೇಷನ್ ಮಾಡಿಸೀನಿ. ಸೊ ಯಾಕಂದ್ರೆ ಇಲ್ಲಿ ಕಸಿ ಕೊಟ್ಟಿರೋದ್ರಿಂದ ನಾನು ಇದು ಕಸಿ ಕಟ್ಕೊಂಡ್ಬಿಟ್ರೆ ಫುಲ್ ಫಿಟ್ಟಿಂಗ್ ಮಸ್ತ್ ಕುಂದಿರ್ತೈತಿ. ಸೊ ಹಿಂಗಾಗಿ ಮತ್ತು ಅದು ನೋಡೋಕ್ಕೂ ಚೆಂದ ಕಾಣಿಸ್ತೈತಿ, ಹಾಗಾಗಿ ನಾನು ಅಲ್ಟ್ರೇಷನ್ ಏನು ಮಾಡಿಸ್ಕೊಳ್ಳಿಲ್ಲ. ಸೊ ಬ್ಯಾಕ್ ಸೈಡು ಅಷ್ಟೇ ಈ ಥರ ಡಿಸೈನ್ ಬಂದೈತಿ. ಸೊ ಫುಲ್ ಲಾಂಗ್ ಗೌನ್ ಐತಿ. ಆಮೇಲೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗೈತಿ, ಫುಲ್ ಸ್ಮೂತ್ ಐತಿ, ಮತ್ತು ಭಾಳ ಲೈಟ್ ವೇಟ್ ಐತಿ, ವೇಟ್ ಇಲ್ಲ. ಸೊ ನೆಕ್ಸ್ಟು ಇದು ಸ್ವಲ್ಪ ವೇಟ್ ಐತಿ, ನೆಕ್ಸ್ಟ್ ಗೌನು. ಸೊ ಇದು ವೈನ್ ಕಲರು, ನನಗಿದು ಭಾಳ ಇಷ್ಟ ಆಯಿತು ಕಲರು. ಒಟ್ಟು ವೈನ್ ಕಲರಲ್ಲಿ ಟಾಪ್ಸ್ ಭಾಳ ಚೆಂದ ಕಾಣಿಸ್ತಾವೆ. ಸೊ ನೋಡಿರಿ, ಇದು ಫುಲ್ ಹೆವಿ ವರ್ಕ್ ಐತಿ. ಸೊ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬಂದೈತಿ ಫುಲ್ ವೈಟ್ ಕಲರ್ ಒಳಗೆ, ಮತ್ತು ಇಲ್ಲಿ ಈ ಥರ ಡಿಸೈನ್ ಬಂದೈತಿ ನೋಡ್ಬೋದು. ಸೊ ಈ ಥರ ಮೇಲ್ಗಡೆ ಐತಿ, ಮತ್ತು ರೌಂಡ್ ನೆಕ್ ಕೊಟ್ಟಾರ. ಸೊ ಸ್ಲೀವ್ಸು ಅಷ್ಟೇ, 3-4 ಸ್ಲೀವ್ಸು, ಮತ್ತು ಇಲ್ಲಿ ಅಷ್ಟೇ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಾರ. ಸೊ ಇಲ್ಲೆಲ್ಲ ಇದೆಲ್ಲ ಪ್ರಿಂಟ್ ವರ್ಕ್ ಇದು. ಸೊ ಫುಲ್ ಗೌನ್ ಇದೇ ಥರ ಐತಿ ಪ್ರಿಂಟ್ ವರ್ಕು. ಮತ್ತು ಕೆಳಗಡೆ ತೋರಿಸಿನಿ. ಸೊ ಕೆಳಗಡೆ ಈ ಥರ ಬರ್ತೈತಿ. ಸೊ ಇದಕ್ಕೂ ಅಷ್ಟ ಕಸಿ ಕೊಟ್ಟಾರ. ಸೊ ಹಾಗಾಗಿ ನಾನು ಎರಡೂ ಅಷ್ಟ, ಇದಕ್ಕೂ ಕಸಿ ಕೊಟ್ಟಾರದ್ರಿಂದ ನಾನು ಯಾವುದೇ ರೀತಿ ಆಲ್ಟ್ರೇಷನ್ ಮಾಡಿಸಿಲ್ಲ. ಎರಡೂ ಎಕ್ಸೆಲ್ ಸೈಜ. ಸೊ ಬ್ಯಾಕ್ ಸೈಡು ಫುಲ್ ಪ್ರಿಂಟೆಡ್ ವರ್ಕ್ ಐತಿ. ಸೊ ಇದು ಅಷ್ಟ ಭಾಳ ಮಸ್ತ್ ಐತಿ, ಡಿಸೈನ್ ಆಗಿರ್ಬೋದು, ಕಲರ್ ಆಗಿರ್ಬೋದು. ಇದು ಅದಕ್ಕಿಂತ ಅದು ಭಾಳ ಲೈಟ್ ವೇಟ್ ಐತಿ, ಇದು ಸ್ವಲ್ಪ ವೇಟ್ ಐತಿ, ಭಾಳ ಏನು ವೇಟ್ ಇಲ್ಲ, ಸ್ವಲ್ಪ ವೇಟ್ ಐತಿ. ಯಾಕಂದರೆ ಇದು ಹೆವಿ ವರ್ಕ್ ಆಗಿರೋದ್ರಿಂದ. ಸೊ ಇಲ್ಲೆಲ್ಲ ವರ್ಕ್ ನೋಡಿರಿ ಫುಲ್ ಹೆವಿ ಇರೋದ್ರಿಂದ ಇದು ಸ್ವಲ್ಪ ವೇಟ್ ಅನಿಸ್ತೈತಿ. ಸೊ ಇದೆರಡು ನಾನು ಬರ್ತಡೇಕ್ಕೆ, ಹರ್ಷು ಬರ್ತಡೇಕ್ಕೆ ಅಂತ ತೊಗೊಂಡೇನಿ. ಬಟ್ ಯಾವ್ದು ಹಾಕೋತೀನಿ ಗೊತ್ತಿಲ್ಲ, ಇನ್ನು ನೋಡಬೇಕು. ಸೊ ನಾಳೆ ಸಂಜೆವರೆಗೂ ಟೈಮ್ ಐತಿ, ಅವ್ರು ಯೋಚನೆ ಮಾಡಿ ಯಾವ್ದು ಹಾಕೊಂಡು ನೋಡಿ ಹಾಕೋತೀನಿ. ಸೊ ಇಷ್ಟು ಮಮ್ಮಿ ಊರಿಂದ ತೊಗೊಂಬಂದಿರೋದು, ಮತ್ತು ನಾನು ತೊಗೊಂಡಿರೋಂಥ ಗೌನು ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿರಿ, ಮಮ್ಮಿ ಮತ್ತು ಹರ್ಷು ಮಕ್ಕೊಂಡಾರ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಸಂಜೆ 5 ಗಂಟೆ ಆಗೈತಿ ಟೈಮ. ಸೊ ಇವಾಗ ಬಟ್ಟೆ ಎಲ್ಲ ತೊಕೊಳಕ್ಕೆ ಬಂದೇನಿ. ಸೊ ನೋಡಿರಿ, ಇಲ್ಲಿ ಕಾರ್ಪೆಟಲ್ಲಿ ಹಾಕಿದ್ದೆ, ಯಾಕಂದ್ರೆ ಫುಲ್ ವೇಟ್ ಆಗ್ತೈತಲ್ಲ, ಮೇಲೆ ಹಗ್ಗಕ್ಕೂ ಹಾಕಕ್ಕೆ ಬರಲ್ಲ, ಮತ್ತು ಇಲ್ಲಿ ಕೆಳಗಡೆ ಎಲ್ಲ ಧೂಳೈತಿ. ಸೊ ಹಿಂಗಾಗಿ ಹಿಂಗಾಗಿ ಸೊ ಅಲ್ಲಿ ಕಂಪೌಂಡ್ ಮೇಲೆ ಹಾಕೇನಿ. ಸೊ ಇಲ್ಲೆಲ್ಲ ಚೇತನ್ ಅವ್ರ ಬಟ್ಟೆ ಅದೆಲ್ಲ ಹಾಕೈತಿ. ಸೊ ಎಲ್ಲ ಒಣಗ್ಯಾವು, ತಕ್ಕೋಬೇಕು. ಸೊ ಮೇಲೆ ಹತ್ತು ಬರ್ರಾಗ ದಮ್ ಹತ್ತಿ ಹೋಗ್ತೈತಿ. ಮತ್ತು ಅಲ್ಲಿ ನೋಡ್ಬೋದು, ಅಲ್ಲೂ ಮ್ಯಾಟ್ ಹಾಕೇನಿ ಫುಲ್ ಹಿಂದ್ಗಡೆ. ನೀವು ನೋಡ್ರಿ, ಹರ್ಷು ನಾನು ಬಟ್ಟೆ ತೊಗೊಂಬರ್ತೇನೆ ಅಂತ ಓಡ್ ಬಂದ ನಾನು ಮ್ಯಾಲೆ. ಸೊ ಅವನೀಗ ಮಕ್ಕೊಂಡು ಎದ್ದ, ಮಕ್ಕೊಂಡು ಎದ್ದ ತಕ್ಷಣ ಈಗ ಬೆಳಗ್ಗಿಂದ ಕೆಳಾಗತ್ತಾನ. ಆ್ಯಕ್ಚುಲಿ ಇವತ್ತು ಹೇಳಿದ್ನಲ್ಲ ನಾನು, ಯಾರೋ ಬರೋರು ಅದಾರ ಅಂದರೆ, ಯಾರಂದ್ರೆ ನಮ್ಮ ಮಾವಾರು ಬರೋರು ಅದಾರ. ತಾತ ಯಾವ ಬರ್ತೈತಿ, ತಾತ ಯಾವ ಬರ್ತೈತಿ ಅಂತ ಬೆಳಗ್ಗಿಂದ ಕೇಳಾಕತ್ತಾನೆ. ಯಾರು ಊರಿಂದ ಬರ್ತಾರ ಅಂದ್ರೆ ಸಾಕು,
ಸೊ ತಲೆ ತಿನ್ನಕತ್ ಬಿಡ್ತಾನೆ ಅವರು ಬರೋವರೆಗೂ ಬಿಡಂಗಿಲ್ಲ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಹೇಳಿ ಸೊ ಇವಾಗ ಅವರು ತಾತ ಬರ ಮಟ್ಟನು ಅವನಿಗೆ ಸಮಾಧಾನ ಇಲ್ಲ ಬರ್ರಾಗ 5:30 5 ಮುಕ್ಕಾಲ್ ಆಗ್ತೈತೆ ಅಂತ ಈಗ ಚೇತನ್ ಅವರು ಕರ್ಕೊಂಡು ಬರಕ ಹೋಗ್ತಾರೆ ಸೊ ನಾನು ಈಗ ಕಸ ಎಲ್ಲ ಹೊಡೆದು ಆಮೇಲೆ ನೀ ಹೋಗಿ ಎಲ್ಲಿ ಹೋಗಿ ನೀನು कस हड़ू बगल नीर हाकि बटी तक बंदे बटी तक हमी चा मो एक्चुअली नमार चादू कुड़ी तो हाँ ना चा मी बरद्रा सो बंद मेले नोड़ेनार हाँ कुड़ी अरे हाँ को इला सप्पी काफी कुड़ीतार काफी मातेवे सो सो फ्रेंड्स इवत्तिन लॉग्न नानु इल्लिगे एंड माडकत्तीनि सो ई वीडियो निमगे खंडित इष्ट आगैते अन्कोतीनि हागे यूस कूड आगैते अन्कोतीनि यूस अन्सिद्रे इष्ट आद्रे ओंद लाइक कोडोदन्न मरेयबेडि फ्रेंड्स सो नेक्स्ट लॉगदल्लि मत्ते नानु निमगे सिग्तेने अल्लवरेगू बाय बाय टेक केर